ಇವತ್ತು ನಾವೆಲ್ಲ ಆಲ್ಫಾಬೆಟ್ ಚಾರ್ಟ್ ನೋಡೋಣ ಆಯ್ತಾ. ಎಸ್ಟರ್ಡೇ ಯು ಲರ್ನ್ ಕ್ಯಾಪಿಟಲ್ ಲೆಟರ್ಸ್ ಆ್ಯಂಡ್ ಸ್ಮಾಲ್ ಲೆಟರ್ಸ್. ಟುಡೇ ಯು ಲರ್ನ್ ಕ್ಯಾಪಿಟಲ್ ಲೆಟರ್ಸ್ ವಿತ್ ಸ್ಮಾಲ್ ಲೆಟರ್ಸ್. ಸಿ ಹಿಯರ್ ಎ, ಕ್ಯಾಪಿಟಲ್ ಎ, ಸ್ಮಾಲ್ ಎ. ಎ ಫಾರ್ aeroplane. Capital B, small b. B for boy. Capital C, small c. C for cat. Capital D, small d. D for dolphin. Capital E, small e. E for ನಿಮಗೆಲ್ಲ ಗೊತ್ತಲ್ವಾ, ಎಲಿಫೆಂಟ್. ಕ್ಯಾಪಿಟಲ್ ಎಫ್, ಸ್ಮಾಲ್ ಎಫ್. ಎಫ್ ಫಾರ್ ಫಿಶ್. ಕ್ಯಾಪಿಟಲ್ ಜಿ, ಸ್ಮಾಲ್ ಜಿ. ಜಿ ಫಾರ್ ಜಿರಾಫೆ. ಎಲ್ಲಿರುತ್ತೆ ಗೊತ್ತಾ ನಿಮಗೆ? ಇದು ನಮ್ಮನೆ ಒಳಗಿದೆ ಅಲ್ಲಲ್ಲ. ಎಲ್ಲಿರುತ್ತದು? ಕಾಡಲ್ಲಿರುತ್ತೆ. ಎಸ್, ಓಕೆ. ಹೆಚ್ ಫಾರ್ ಕ್ಯಾಪಿಟಲ್ ಹೆಚ್, ಸ್ಮಾಲ್ ಹೆಚ್. ಹೆಚ್ ಫಾರ್ ಹೆಲಿಕಾಪ್ಟರ್. ಐ, ಐ ಕ್ಯಾಪಿಟಲ್ ಐ, ಸ್ಮಾಲ್ ಐ. ಐ ಫಾರ್ ಇಗ್ಲೋ. ಕ್ಯಾಪಿಟಲ್ ಜೆ, ಸ್ಮಾಲ್ ಜೆ. ಜೆ ಫಾರ್ ಜೋಕರ್. ಎಲ್ಲಿ ಜೋಕರ್ ಎಲ್ಲಿ ನೋಡಿದ್ದೀರಾ ನೀವೆಲ್ಲ? ನೋಡಿದ್ದೀರಾ ನೀವೆಲ್ಲ ಜೋಕರ್ನ? ಎಲ್ಲಿ ನೋಡಿದ್ದೀರಾ? ಸರ್ಕಸ್ ಅಲ್ಲ. ಹೌದು, ಎಸ್, ಯು ಆರ್ ರೈಟ್. ನೀವೆಲ್ಲ ಜೋಕರ್ನ ಎಲ್ಲಿ ನೋಡಿರ್ತೀರಾ? ಸರ್ಕಸ್ ಅಲ್ಲಿ. ಗುಡ್. ಕೆ ಫಾರ್ ಕೈಟ್. ಅಬ್ಬಬ್ಬ, ಬಣ್ಣ ಬಣ್ಣದ ಗಾಳಿಪಟ ಹರಿಸ್ತೀರಾ ನೀವೆಲ್ಲ? ಒಂದು ಕೆಲಸ ಮಾಡಿ, ಎಲ್ಲರೂ ಬಣ್ಣ ಬಣ್ಣದ ಗಾಳಿಪಟ ಮಾಡಿ ಫೋಟೋ ತೆಗೆದು ಮ್ಯಾಮಿಗೆ ಕಳಿಸ್ತೀರಾ? ಎಸ್. ಕೆ ಫಾರ್ ಕ್ಯಾಪಿಟಲ್ ಕೆ, ಸ್ಮಾಲ್ ಕೆ. ಕೆ ಫಾರ್ ಕೈಟ್. ಎಲ್ ಫಾರ್ ಲ್ಯಾಂಡ್. ಎಂ ಫಾರ್ ಮಂಕಿ. ಓ, ನಿಮ್ಮ ಫ್ರೆಂಡ್ ಅಲ್ವಾ ಅದು? ಎಸ್, ನಿಮ್ಮ ಫ್ರೆಂಡ್ ಅದಲ್ಲ. ನಿಮಗೆಲ್ಲ ಒಂದು ಬಾಲ ಬಂದಿಲ್ಲ ಅಷ್ಟೇ, ಇಲ್ಲಾಂದರೆ ನೀವು ಇದೇ ಥರ ಅಲ್ವಾ ಕಿತಾಪತಿ ಮಾಡ್ತಿರಲ್ವಾ? ಎಂ ಫಾರ್ ಮಂಕಿ. ಎನ್ ಫಾರ್ ನೆಸ್ಟ್. ಏನಿದು? ಗೂಡು. ಎಸ್, ಏನಿರುತ್ತೆ ಇದರೊಳಗೆ? ಪಕ್ಷಿಗಳು. ಹೌದು, ಇದರೊಳಗೆ ಪಕ್ಷಿಗಳೆಲ್ಲ ವಾಸ ಮಾಡುತ್ತೆ. ಓ ಫಾರ್ ಆಕ್ಟೋಪಸ್. ಪಿ ಫಾರ್ ಕ್ಯಾಪಿಟಲ್ ಪಿ, ಸ್ಮಾಲ್ ಪಿ. ಪಿ ಫಾರ್ ಪೆಂಗ್ವಿನ್. ಕ್ಯೂ ಫಾರ್ ಕ್ವೀನ್. ಏನು ಕ್ವೀನ್ ಅಂದರೆ? ರಾಣಿ. ಹೌದು. ಆರ್ ಫಾರ್ ರಾಬಿಟ್. ಎಸ್ ಫಾರ್ ಶೀಪ್. ಟಿ ಫಾರ್ ಟೈಗರ್. ಏನು ಟೈಗರ್ ಅಂದರೆ? ಹುಲಿ. ಎಲ್ಲಿರುತ್ತದು ಟೈಗರ್? ಎಲ್ಲಿರುತ್ತೆ? ಕಾಡಲ್ಲಿರುತ್ತೆ. ಎಸ್. ಯು ಫಾರ್ ಅಂಬ್ರೆಲಾ. ಅಂಬ್ರೆಲಾ ಯಾವಾಗ ಯೂಸ್ ಮಾಡ್ತೀವಿ ನಾವು? ಮಳೆ ಬರಬೇಕಾದ್ರೆ ಮಳೆಯಲ್ಲಿ ಇಟ್ಕೊಂಡು ಓಡಾಡ್ತೀವಿ. ಬಣ್ಣ ಬಣ್ಣದ ಅಂಬ್ರೆಲಾ ಇಟ್ಕೊಂಡು ಮಳೆಯಲ್ಲಿ ಅಡ್ಡಾಡ್ತೀವಲ್ವಾ ನಾವು? ಎಸ್. ವಿ ಫಾರ್ ವೆಜಿಟೇಬಲ್ಸ್. ನಿಮ್ಮ ಮನೇಲೆಲ್ಲ ತರ್ತಾರೆ ವೆಜಿಟೇಬಲ್ಸ್ನ? ಏನು ಮಾಡ್ತೀರಾ ವೆಜಿಟೇಬಲ್ಸಿಂದ? ಸಲಾಡ್ ಮಾಡ್ತೀವಿ ಅಲ್ವಾ ನಾವು? ಹಾಂ, ಕುಕುಂಬರ್, ಚಿಲ್ಲಿ, ಆಮೇಲೆ ಪೊಮೊಗ್ರನೇಟು, ಆಮೇಲೆ ಮತ್ತೇನು ಹಾಕ್ತೀವಪ್ಪ? ಹೆಸರುಬೇಳೆ, ಆಮೇಲೆ ಇವೆಲ್ಲ ಹಾಕಿ ವೆಜಿಟೇಬಲ್ ಏನು ಮಾಡ್ತೀವಿ? ಸಲಾಡ್ ಮಾಡ್ತೀವಲ್ವಾ? ಕ್ಯಾರೆಟು ಹಾಕ್ತೀವಿ, ಅವೆಲ್ಲ ಹಾಕಿ ವೆಜಿಟೇಬಲ್ ಸಲಾಡ್ ಮಾಡ್ತೀವಿ. ಎಸ್.
W for fisher. X for Xmas tree. Y for yo-yo. Z for zebra. You are all learn all these words. Okay? First, ಯಾವುದಿದು ಏರೋಪ್ಲೇನ್ ಇಂದ ಸ್ಟಾರ್ಟ್ ಮಾಡಿ ಝೆಡ್ ಝೀಬ್ರಾ ತನಕ ಈ ಎಲ್ಲ ಸ್ಪೆಲ್ಲಿಂಗ್ಸ್ನು ಪ್ರಾಕ್ಟೀಸ್ ಮಾಡಬೇಕು. ಆಯಿತಾ? ನೋಡಿ ಇದು ಚಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಎಲ್ಲ ಕ್ಲಾಪ್ಸ್ ಹಾಕಿ ನೋಡೋಣ. ಕ್ಲಾಪ್ಸ್ ಹಾಕಿ. ಓಕೆ, ಥ್ಯಾಂಕ್ ಯು.